ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮ ಶಿವಾಯ. ಆರೋಗ್ಯ ಭಾಗ್ಯ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಭಕ್ತಿಯ ಸ್ವಾಗತ. ನಾನು ನಿಮ್ಮ ಯೋಗ ಗುರು, ಆಹಾರ ತಜ್ಞೆ ಶ್ರೀಮತಿ ಜ್ಯೋತಿ ವೈದ್ಯಶ್ರೀ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಟಾಟಾನಗರ ಸರ್ಕಲ್, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡ. ವೀಕ್ಷಕರ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ದೇಹದ ಒಂದು ಪ್ರಮುಖ ಅಂಗವಾಗಿರುವಂತಹ ನಾಭಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನಾಭಿ ಏಕೆ ಮುಖ್ಯ, ಇದರಿಂದ ಏನೆಲ್ಲ ದೇಹದ ಆರೋಗ್ಯದ ಲಾಭಗಳನ್ನು ನಾವು ಪಡಿಬಹುದು, ನಮ್ಮ ದೇಹಕ್ಕೆ ಏನೆಲ್ಲ ಆರೋಗ್ಯದ ಲಾಭಗಳನ್ನು ನಾವು ಪಡಿಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಯೋಗ ಹಾಗೂ ಆಯುರ್ವೇದದಲ್ಲಿ ನಾಭಿ ಭಾಗಕ್ಕೆ ತುಂಬ ಪ್ರಮುಖ ಸ್ಥಾನ ಇದೆ. ಇದನ್ನು ಮಣಿಪೂರಕ ಚಕ್ರ ಅಂತ ಕೂಡ ಕರಿತೀವಿ. ಇದನ್ನು ಹೇಗೆ ಆ್ಯಕ್ಟಿವ್ ಆಗಿ ಇಟ್ಕೊಳ್ಳೋದು, ಇದು ಆ್ಯಕ್ಟಿವ್ ಆಗಿದ್ದರೆ ಏನೆಲ್ಲ ಆರೋಗ್ಯದ ಲಾಭಗಳು ನಮಗೆ ಸಿಗ್ತವೆ ಅನ್ನೋದನ್ನು ನಾನು ನಿಮಗೆ ಇವತ್ತು ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ನಾವು ತಿಳ್ಕೊಳ್ಬೇಕು, ನಮ್ಮ ಈ ನಾಭಿ ಏನಿದೆ ಅದನ್ನು ಶಕ್ತಿಯ ಕೇಂದ್ರ ಅಂತ ಕರಿತೀವಿ. ಯಾಕೆ ಕರಿತೀವಿ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಸುಮಾರು 72,000 ನಾಡಿಗಳಿವೆ. ಇದನ್ನು ಹಠಯೋಗದಲ್ಲೂ ಕೂಡ ಅದನ್ನು ಉಲ್ಲೇಖ ಮಾಡಲಾಗಿದೆ. ಈ ದೇಹದಲ್ಲಿರುವಂತಹ 72,000 ನಾಡಿಗಳು ಬಹುತೇಕ ನಾಡಿ ಏನಾಗ್ತದೆ ಅಂತ ಹೇಳಿದ್ರೆ, ಈ ಹೊಕ್ಕಳ ಭಾಗದಿಂದ ಅಂದರೆ ಈ ನಾಭಿಯ ಭಾಗದಿಂದ ಹಾಯ್ದು ಹೋಗ್ತವೆ. ಈ ಚಕ್ರಗಳಿಂದ ದೇಹದಲ್ಲಿ 7 ಚಕ್ರಗಳು ಸಿಗ್ತವೆ, ಸಪ್ತ ಚಕ್ರಗಳು ಅಂತ ಹೇಳ್ತೀವಿ. ಇದರಲ್ಲಿ ಮಣಿಪೂರಕ ಚಕ್ರ ಕೂಡ ಒಂದು, ಅಂದರೆ ಈ ನಾಭಿ ಭಾಗ ಅಂದರೆ ಹೊಕ್ಕಳ ಭಾಗದಲ್ಲಿರುವಂತಹ ಚಕ್ರ, ಇದಕ್ಕೆ ಮಣಿಪೂರಕ ಚಕ್ರ ಅಂತ ನಾವು ಕರಿತೀವಿ. ಈ 72,000 ನಾಡಿಗಳಲ್ಲಿ ಅತಿ ಹೆಚ್ಚು ನಾಡಿಗಳು ಬಂದು ಸೇರೋ ಭಾಗ ಎಲ್ಲಿ, ಸ್ಥಾನ ಎಲ್ಲಿ, ಕೇಂದ್ರ ಎಲ್ಲಿ ಅಂತ ಹೇಳಿದ್ರೆ ಅದು ಹೊಕ್ಕಳಿನ ಭಾಗ. ಹೀಗಾಗಿ ಹೊಕ್ಕಳಿನ ಈ ಭಾಗಕ್ಕೆ, ನಾಭಿಗೆ ತುಂಬ ಪ್ರಮುಖವಾದ ಸ್ಥಾನವನ್ನು ಕೊಡಲಾಗಿದೆ. ನೋಡಿ, ನೀವು ಗರ್ಭವನ್ನು ಧರಿಸಿರುವಾಗ ಮೊದಲು ಒಂದು ರಚನೆಯಾಗುವಂತಹ ಅಂಗವೇ ಯಾವುದು ಅಂತ ಹೇಳಿದ್ರೆ ಅದು ನಾಭಿ, ಹೊಕ್ಕಳು ಭಾಗ. ತಾಯಿಯ ಒಂದು ಹೊಕ್ಕಳ ಬಳ್ಳಿ ಮಗುವಿನ ಒಂದು ಹೊಕ್ಕಳ ಬಳ್ಳಿಗೆ ಏನಾಗಿರುತ್ತದೆ, ಹೊಕ್ಕಳಿನ ಭಾಗಕ್ಕೆ ಒಂದು ಜಾಯಿಂಟ್ ಆಗಿರ್ತದೆ. ಸಂಪೂರ್ಣವಾಗಿ ಮಗು 9 ತಿಂಗಳವರೆಗೂ, ಅದು ಪರಿಪೂರ್ಣವಾಗಿ ಬೆಳವಣಿಗೆ ಆಗುವವರೆಗೂ ಕೂಡ ಆ ಹೊಕ್ಕಳ ಭಾಗದಿಂದನೇ ಬೇಕಾದಂತಹ ಎಲ್ಲ ಪೋಷಕಾಂಶಗಳು, ಪೋಷಕ ತತ್ವಗಳು ಮಗುಗೆ ಸಿಗ್ತಾ ಇರ್ತದೆ. ಅದರ ಒಂದು ಪ್ರಾಣಶಕ್ತಿ ಕೂಡ ಜಾಗೃತವಾಗಲಿಕ್ಕೆ ಹೊಕ್ಕಳ ಬಳ್ಳಿ ತುಂಬ ಮುಖ್ಯವಾದ ಭಾಗ ಆಗ್ತದೆ. ಯೋಗದಲ್ಲಿ ಹೇಳಲಾಗ್ತದೆ, ನಮ್ಮ ಪ್ರಾಣಶಕ್ತಿ ಅತಿ ಹೆಚ್ಚು ಇರೋದು ಹೊಕ್ಕಳ ಭಾಗದಲ್ಲಿ ಅಂತ ಹೇಳ್ತಾರೆ. ಹೀಗಾಗಿ ಈ ಹೊಕ್ಕಳ ಭಾಗವನ್ನು ಹೇಗೆ ನಾವು ಕ್ರಿಯಾಶೀಲವಾಗಿ ಇಟ್ಕೊಳ್ಬೇಕು, ಇದು ತಪ್ಪಿದರೆ, ಇದರ ಒಂದು ಕ್ರಿಯಾಶೀಲತೆ ತಪ್ಪಿದರೆ, ಈ ನಾಭಿ ಡಿಸ್ಪ್ಲೇಸ್ಮೆಂಟ್ ಅಂತ ಹೇಳ್ತೀವಿ, ನಾಭಿ ಜರುಗಿದರೆ ಏನೆಲ್ಲ ಸಮಸ್ಯೆಗಳಾಗ್ತವೆ. ನಾಭಿ ಜರುಗಿದರೆ ಮೊಟ್ಟ ಮೊದಲು ನಾಡಿಗಳಲ್ಲಿ ವ್ಯತ್ಯಾಸ ಆಗ್ತದೆ. ನಾಡಿಗಳಲ್ಲಿ ವ್ಯತ್ಯಾಸ ಆಗೋದೇನೆ ನಾಭಿ ಜರುಗುವಿಕೆ ಅಂತ ನಾವು ಹೇಳ್ತೀವಿ. ಇದಾದರೆ ಏನಾಗ್ತದೆ, ಹೊಟ್ಟೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬರ್ತವೆ. ನಾಡಿಗಳು ಒಂದು ಇಂಬ್ಯಾಲೆನ್ಸ್ ಆದರೆ ಹಲವಾರು ರೀತಿಯ ಕಾಯಿಲೆಗಳು ಬರಲಿಕ್ಕೆ ಶುರು ಆಗ್ತದೆ. ನಿಶಕ್ತಿ ಆಗಿರ್ಬೋದು, ಆಮೇಲೆ ಸುಸ್ತಾಗಿರ್ಬೋದು, ನರಗಳ ದೌರ್ಬಲ್ಯ ಆಗಿರ್ಬೋದು, ಹೀಗೆ ಹಲವಾರು ರೀತಿಯ ದೇಹಕ್ಕೆ ಬರುವಂಥ ಸಾಮಾನ್ಯವಾದ ಎಲ್ಲ ಕಾಯಿಲೆಗಳು ಬರಲಿಕ್ಕೆ ಶುರು ಮಾಡ್ತವೆ. ಇನ್ನು ಹೊಟ್ಟೆ ಸಂಪೂರ್ಣವಾಗಿ ಏನಾಗ್ತದೆ, ಕಾಯಿಲೆಗೆ ಒಳಗಾಗ್ತದೆ ಹೊಟ್ಟೆ ಭಾಗ. ಹೀಗಾಗಿ ನಾಭಿಯನ್ನು ಚೆನ್ನಾಗಿಟ್ಕೊಳ್ಳೋದು ತುಂಬ ಮುಖ್ಯ. ಯೋಗದಲ್ಲಿ ಇದಕ್ಕೆ ಸೆಕೆಂಡ್ ಬ್ರೈನ್ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ, ನಮ್ಮ ದೇಹದ ನರಗಳ ವ್ಯವಸ್ಥೆ ಏನಿದೆ ಅದು ಎಲ್ಲಿರೋದು ಅಂತ ಹೇಳಿದ್ರೆ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಹೇಳ್ತೀವಿ, ಅದು ಬ್ರೈನ್, ಮೆದುಳು. ಅದನ್ನು ಬಿಟ್ಟರೆ ನಾಡಿಗಳು ನಮ್ಮ ದೇಹದಲ್ಲಿ ತುಂಬ ಪ್ರಮುಖ ಸ್ಥಾನ ವಹಿಸ್ತವೆ. ಈ ನಾಡಿಗಳು ಬಂದು ಸೇರೋದು ಈ ನಾಭಿ ಭಾಗದಲ್ಲಿ. ಹೀಗಾಗಿ ಮೆದುಳು ಮತ್ತು ಈ ಹೊಕ್ಕಳು ಏನಿದೆ ಎರಡು ತುಂಬ ಪ್ರಮುಖ ಸ್ಥಾನವನ್ನು ನಮ್ಮ ದೇಹದಲ್ಲಿ ಹೊಂದ್ತವೆ. ಹೀಗಾಗಿ ನಾಭಿಯನ್ನು ತುಂಬ ಚೆನ್ನಾಗಿಟ್ಕೊಳ್ಬೇಕು. ನಾಭಿಯನ್ನು ಚೆನ್ನಾಗಿಟ್ಕೊಳ್ಬೇಕಂದ್ರೆ ಏನು ಮಾಡಬೇಕು ನಾವು? ಮೊದಲನೇದಾಗಿ ಪ್ರತಿನಿತ್ಯ ನೀವೇನು ಮಾಡಬೇಕು, ಹೊಕ್ಕಳಿಗೆ ಎಣ್ಣೆಯನ್ನು ಹಾಕೋದನ್ನು ರೂಢಿಯಲ್ಲಿಟ್ಕೋಬೇಕು. ನಾವು ತುಂಬ ನೋಡ್ತೀವಿ, ಮಗು ಹುಟ್ಟಿದಾವಾಗ ಹೊಕ್ಕಳಿಗೆ ಎಣ್ಣೆ ಹಾಕೋದು, ಆಮೇಲೆ ಅಭ್ಯಂಗ ಮಾಡಿಸೋದು ಹೆಚ್ಚು ರೂಢಿಯಲ್ಲಿರುವಂತಹ ಪದ್ಧತಿ. ಹೀಗಾಗಿ ಕೇವಲ ಮಗುಗಷ್ಟೇ ಅಲ್ಲ, ಪ್ರತಿಯೊಬ್ಬರೂ ಪ್ರತಿನಿತ್ಯ ನೀವು ಹೊಕ್ಕಳಿಗೆ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ನಿಮ್ಮ ನಾಡಿಗಳು ಚೆನ್ನಾಗಿ ಕೆಲಸ ಮಾಡ್ತವೆ, ನಿಮ್ಮ ನಾಡಿಗಳು ಆ್ಯಕ್ಟಿವ್ ಆಗಿರ್ತವೆ. ಯಾವಾಗ ನಾಡಿಗಳು ಚೆನ್ನಾಗಿ ಕೆಲಸ ಮಾಡ್ತವೆ ಆವಾಗ ನಮ್ಮ ದೇಹದಲ್ಲಿ ಪ್ರಾಣಶಕ್ತಿ ಹೆಚ್ಚಾಗ್ತದೆ, ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಅದರ ಜೊತೆ ಜೊತೆಗೆ ನಾವೇನು ಮಾಡಬೇಕಂತ ಹೇಳಿದ್ರೆ, ಹೊಟ್ಟೆಗೆ ಸಂಬಂಧಪಟ್ಟ ಅಂತಹ ಆಸನಗಳು, ಈ ಹೊಕ್ಕಳ ಭಾಗದ ಸುತ್ತಮುತ್ತ ಈ ಹೊಟ್ಟೆ ಭಾಗ ಏನಿದೆ ಇದಕ್ಕೆ ಹೆಚ್ಚು ಇದನ್ನು ಕ್ರಿಯಾಶೀಲಗೊಳಿಸುವಂಥ, ಈ ಭಾಗವನ್ನು ಕ್ರಿಯಾಶೀಲಗೊಳಿಸುವಂಥ ಆಸನಗಳನ್ನು ಹೆಚ್ಚು ನಾವು ಮಾಡಬೇಕು. ಅದರ ಜೊತೆ ಜೊತೆಗೆ ಪ್ರಾಣಾಯಾಮಗಳನ್ನು, ಈ ಭಸ್ತ್ರಿಕ ಆಗಿರ್ಬೋದು, ಕಪಾಲಭಾತಿ ಪ್ರಾಣಾಯಾಮ ಇರ್ಬೋದು, ನಡಿಶೋಧನ ಆಗಿರ್ಬೋದು, ಈ ಎಲ್ಲ ಪ್ರಾಣಾಯಾಮಗಳನ್ನು ಹೆಚ್ಚು ನಾವು ಅಭ್ಯಾಸ ಮಾಡಬೇಕು. ಹೊಕ್ಕಳ ಭಾಗವನ್ನು, ಹೊಟ್ಟೆ ಭಾಗವನ್ನು ಕ್ರಿಯಾಶೀಲ ಮಾಡುವಂತಹ
ಪ್ರಾಣಾಯಾಮಗಳು. ಈಗ ಕಪಾಲಭಾತಿ ಅಂತ ಹೇಳ್ತೇವೆ, ಕಪಾಲಭಾತಿ ಮಾಡೋದ್ರಿಂದ ನಾಭಿ ಪಾಯಿಂಟ್ ಆ್ಯಕ್ಟಿವ್ ಆಗ್ತದೆ, ನಾಭಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತದೆ. ಹೀಗಾಗಿ ಕಪಾಲಭಾತಿಯನ್ನು ಮಾಡುವಂಥದ್ದನ್ನು ರೂಢಿ ಮಾಡಿಕೊಳ್ಬೇಕು. ಈ ಎಲ್ಲ ಪ್ರಾಣಾಯಾಮಗಳು ಯೋಗಗಳು ಏನಾಗ್ತವೆ, ನಮ್ಮ ನಾಭಿಯನ್ನು ಕ್ರಿಯಾಶೀಲಗೊಳಿಸ್ತದೆ. ಯಾವಾಗ ನಾಭಿ ಚೆನ್ನಾಗಿ ಕೆಲಸ ಮಾಡ್ತದೆಯೋ ಆವಾಗ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಹಾಗಾಗಿ ನಾಡಿಗಳು ಬೇರೆ, ನರಗಳು ಬೇರೆ, ಅದನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು. ನಾಡಿಗಳು ನರಗಳು ಎರಡೂ ಒಂದೇ ಅಲ್ಲ. ಇವಾಗ ಹೇಳ್ತಾರೆ ತುಂಬ ಜನ, ನಾಡಿ ನೋಡಿ ಹೇಳ್ತಾರೆ, ನಾಡಿ ನೋಡಿ ಪರೀಕ್ಷೆ ಮಾಡ್ತಾರೆ ಅಂತ. ನಾಡಿ ಅಂದರೆ ನರ ಅಲ್ಲ, ನಾಡಿಗಳೇ ಬೇರೆ, ನರಗಳೇ ಬೇರೆ. ಹೀಗಾಗಿ ನಾಡಿಗಳ ರಕ್ಷಣೆ ಮಾಡ್ಕೊಳ್ಳೋದಂದರೆ ನಾಡಿಗಳನ್ನ ಚೆನ್ನಾಗಿಟ್ಕೊಳ್ಳೋದು ತುಂಬ ಮುಖ್ಯ ಆಗ್ತದೆ. ಅದನ್ನು ಮಾನಸಿಕವಾಗಿ ದೈಹಿಕವಾದ ಆರೋಗ್ಯಕ್ಕೆ ಎರಡಕ್ಕೂ ಕೂಡ ತುಂಬ ಮುಖ್ಯವಾದಂತಹ ಒಂದು ನಾಡಿಗಳು ಪ್ರಮುಖ ಪಾತ್ರವನ್ನು ನಮ್ಮ ಆರೋಗ್ಯದಲ್ಲಿ ವಹಿಸ್ತವೆ. ಹೀಗಾಗಿ ನಮ್ಮ ನಾಡಿ ಚೆನ್ನಾಗಿರಬೇಕು, ನಮ್ಮ ನಾಡಿಗಳು ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ನಾಭಿಯನ್ನು ಚೆನ್ನಾಗಿಟ್ಕೊಳ್ಬೇಕು. ನಾಭಿ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಅದಕ್ಕೆ ಅದರದೇ ಆದಂತಹ ಯೋಗ ಪ್ರಾಣಾಯಾಮಗಳನ್ನ ಪ್ರಾಕ್ಟೀಸ್ ಮಾಡುವಂಥದ್ದು, ಪ್ರತಿನಿತ್ಯ ಹೊಕ್ಕಳಿಗೆ ಎಣ್ಣೆಯನ್ನು ಹಾಕಿಕೊಳ್ಳುವಂತಹ ಒಂದು ಪ್ರಕ್ರಿಯೆಯನ್ನು ನಾವು ರೂಢಿಯಲ್ಲಿಟ್ಕೊಳ್ಬೇಕು ಅನ್ನೋ ಮಾತನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.